ಪುಳಿಂಚ ಸೇವಾ ಪ್ರತಿಷ್ಠಾನ ಕರಂಗಲ್ಪಾಡಿದ್ರ ವತಿಯಿಂದ ಪುಳಿಂಚ ಪ್ರಶಸ್ತಿ ಪ್ರದಾನ ಸಮಾರಂಭ, ಯಕ್ಷಗಾನ ಬಯಲಾಟ, ಹಾಸ್ಯ ವೈಭವ, ಕಲ್ಲುಟಿ ದೈವದ ತ್ರೈವಾರ್ಷಿಕ ಕೋಲ ಸೇವೆ, ಕಾರಣಿಕದ ಕಲ್ಲುಟಿ ದೈವಸ್ಥಾನದ ಬಯಲು ರಂಗಮಂಟಪ ಬಾಳ್ತಿಲದಲ್ಲಿ ನಡೆಯಿತು. ಕಾರ್ಯಕ್ರಮದ ಮೊದಲ ಅಂಗವಾಗಿ ಅಶೋಕ್ ಶೆಟ್ಟಿ ಸರಪಾಡಿ ಸಾರಥ್ಯದಲ್ಲಿ ತುಳು ಯಕ್ಷ ಹಾಸ್ಯ ವೈಭವ ನಡೆಯಿತು. ಅಲ್ಲಿ ಸೇರಿದ್ದ ಗಣ್ಯರ ಉಪಸ್ಥಿತಿಯೊಂದಿಗೆ ಕಲ್ಲಾಡಿ ವಿಠ್ಠಲ ಶೆಟ್ಟಿ ವೇದಿಕೆಯಲ್ಲಿ ಯಕ್ಷಗಾನ ದಶಾವತಾರಿ ದಿವಂಗತ ಪುಳಿಂಚ ರಾಮಯ್ಯ ಶೆಟ್ಟಿಯವರ ಸಂಸ್ಮರಣಾರ್ಥ ಪುಳಿಂಚ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಹಿರಿಯ ಯಕ್ಷಗಾನ ಕಲಾವಿದರಾದ ಪುಂಡರೀಕಾಕ್ಷ ಉಪಾಧ್ಯಾಯ, ಶಿವರಾಮ್ ಜೋಗಿ ಬಿಸಿ ರೋಡು, ಭಾಗವತರಾದ ದಿನೇಶ್ ಅಮ್ಮಣ್ಣಾಯ ಇವರಿಗೆ ಪುಳಿಂಚ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಸಂದರ್ಭ ಮಾತನಾಡಿದ ರಾಜಶೇಖರಾನಂದ ಸ್ವಾಮೀಜಿ, ಪುಳಿಂಚ ರಾಮಯ್ಯ ಶೆಟ್ಟರ ಹೆಸರಿನಲ್ಲಿ ಪುಳಿಂಚ ಪ್ರತಿಷ್ಠಾನ ಸಂಸ್ಥೆಯನ್ನು ಸ್ಥಾಪಿಸಿ ಯಾರದೇ ದೇಣಿಗೆ ಇಲ್ಲದೆ ಎಲ್ಲರ ಸಹಾಯದಲ್ಲಿ ವಿವೇಕಾನಂದ ಫ್ರೆಂಡ್ಸ್ ಕ್ಲಬ್ ಮುಂದಾಳತ್ವದಲ್ಲಿ ಶ್ರೀಧರ್ ಶೆಟ್ಟಿ ಮತ್ತು ಕುಟುಂಬಿಕರು ತಂದೆಯವರು ಮಾಡಿದ ಪುಣ್ಯ ಕಾರ್ಯವನ್ನು ಜೀವಂತ ಉಳಿಸುವ ಸಾಧನೆ ಮಾಡುತ್ತಿದ್ದಾರೆ. ಯಕ್ಷರಂಗದ ದಿಗ್ಗಜ ಅಪ್ರತಿಮ ಕಲಾವಿದರನ್ನು ಸನ್ಮಾನಿಸಿದ್ದಾರೆ. ಪುಳಿಂಚರ ಒಡನಾಟದಲ್ಲಿದ್ದವರು ದಿನೇಶ್ ಅಮ್ಮಣ್ಣಯ್ಯರು, ಪಳ್ಳಿ ಕಿಶನ್ ಹೆಗ್ಡೆ, ದೇವಿ ಪ್ರಸಾದ್ ಶೆಟ್ಟಿಯಂತವರ ಮೇಳಗಳ ಯಜಮಾನರನ್ನು ಸೇರಿಸಿ ದಿಗ್ಗಜ ಕಲಾವಿದರನ್ನು ಸನ್ಮಾನ ಮಾಡೋದು ಸಣ್ಣ ಕೆಲಸವಲ್ಲ ಅಂತ ಹೇಳಿದ್ರು. ಅಶೋಕ್ ಭಟ್ ಉಜಿರೆ ಸಂಸ್ಮರಣಾ ನುಡಿ ನುಡಿದರು. ಶ್ರೀಧರ್ ಶೆಟ್ಟಿ ಪುಳಿಂಚ ದಂಪತಿಗಳ ಸಮಯ ಪಾಲನೆ ವ್ಯವಸ್ಥೆ ಅಚ್ಚುಕಟ್ಟುತನ ಸಮಾಜಕ್ಕೆ ಕಲೆಗೆ ಸೇವಾ ವಿಭಾಗದಲ್ಲಿ ನೀಡುತ್ತಿರುವ ಸಮಯ, ತನು, ಮನ, ಧನ ಭಾವನೆಗೆ ಅಭಿನಂದನೆ ಹೇಳಿದರು. ಯುದ್ಧದ ಭೀಮ ಇರಬಹುದು ಅಥವಾ ಮಹಾಶೂರ ಭೌಮಾಸುರದಲ್ಲಿ ಅವರು ನಿರ್ವಹಿಸುವಂತಹ ಪಾತ್ರ ಇರಬಹುದು. ಯಾವುದೇ ಎಂಪೆಗಟ್ಟೆ ರಾಮಾಯಣದ್ದು ಪ್ರತ್ಯೇಕ, ಮತ್ತು ಅವರು ಮಾತ್ರ ಅವರ ಹಾಗೆ ದೇವೇಂದ್ರ ಬೇರೆ ಯಾರ ಮಾಡಿದ್ರು ಫೈಲೆ, ತಮಾಷೆ ಮಾಡಬಾರ್ದು. ಅದು ಎಂಪೆಗಟ್ಟೆ ಮಾತ್ರ ಮಾತಾಡಬೇಕು. ಅವರ ಸಪೂರ ಮುಖದಲ್ಲಿ ಹುಬ್ಬನ್ನು ಬರವಣಿಗೆ, ನಾಮ ಬರೆಯುವಂತಹದ್ದು, ಡ್ರೆಸ್ಸು ಕಟ್ಟುವಂತಹದ್ದು, ಹಾಸ್ಯ ಮಿಶ್ರಿತ ಮಾತು. ಆ ದೇವೇಂದ್ರ ನಿರ್ಗಮಿಸುವ ಬಲಗಳಿಗೆ ಇನ್ನು ಕಿರೀಟ ಬಿಚ್ಚಿ ಮಲಗುವುದಿಲ್ಲ, ಇನ್ನೀಗ ಯುದ್ಧ ಬರ್ತದೆ ಅಂತ ಹೇಳುವಂಥದ್ದು ಅವರು ಮಾತ್ರ ಹೇಳಬೇಕು ಅಂತ ಬೇರೊಬ್ಬರು ಹೇಳಿದರೆ ಅದು ಹಾಸ್ಯಾಸ್ಪದ ಆಗ್ತದೆ. ಅವರ ಕೊಡುಗೆ ಬಹಳ ದೊಡ್ಡದು. ಮಗ ಎನ್ನ ಪುದರ್ನ ಶಾಶ್ವತವಾದ ದೀಲ ಆರ್ ಪಂತಿಜೇರು ಪುಳಿಂಚೆ ರಾಮೇಶ್ವರ ಪಂದುಪ್ಪಯ್ಯರ್ ಅಂಡ ಆರ್ನ ಮನಸ್ಸುಡಿಪ್ಪು ಮಗೆ ಉನ್ನೇನು ಶಾಶ್ವತವಾದ ದೀವೇ ಪಣದು ಇನಿ ಆರ್ ನಮ್ಮ ಒಟ್ಟಿಗೆ ಇಜ್ಜೇರು. ಆ ಚೇತನ ಆಕಾಶ ರೂಪಡು, ಆಕಾಶಡಿಪ್ಪುನ ಆ ಚೇತನ ಈ ಸಂದರ್ಭದ ವರ ದಡ್ಕಲಕ್ಕದ ಕುಲ್ಲು ಅಂಚಿತ್ತಿನ ಒಂಚು ಕೆಲಸ ಶ್ರೀಧರ್ ಶೆಟ್ಟರ್